நமஸ்காரம் நேயர்களே, வெல்கம் டு பஜன் சம்ராட் சீசன் 3 பவர்ட் பை சங்கரா யாத்ரா. நம்ம நாட்டில் ஒவ்வொரு ஸ்டேட்க்கும் டிஃப்ரெண்ட் கல்ச்சர்ஸ்லாம் இருக்குது. அதே மாதிரி தாங்க ஒரு ஒரு பஜன் டீமுக்கும் டிஃப்ரெண்ட் ஸ்டைல்ஸ் ஆஃப் சிங்கிங் இருக்குது. ஆல் ஓவர் இந்தியாவில் இருக்கிற டிஃப்ரெண்ட் ஸ்டைல்ஸ் ஆஃப் பஜன் சிங்கிங் எல்லாத்தையுமே நீங்கள் ஒரே ஷோவில் பார்க்க முடியும்னா அது கண்டிப்பாக நம்மளுடைய பஜன் சம்ராட் ஷோவில் மட்டும்தாங்க. இருந்து அடுத்ததான் வந்து பெர்ஃபார்ம் பண்ண போற பஜன் டீம் ஓம்கார் பஜன் சமாஜ். அவங்க எப்படி பெர்ஃபார்ம் பண்ண போறாங்கங்கறத பார்க்கலாம். வணக்கம். வணக்கம். உங்க டீம் பேர் என்னது? ஓம்கார் பஜன் சமாஜ். ஓகே. உங்க குரு பேர்? நீங்க எங்க இருந்து வரீங்க? நாங்க வந்து கோயம்புத்தூர் தான் எங்க நேட்டிவ். குரு பாத்தீங்கன்னா மானசிக குரு வந்து கோவை ஜெயராம பாகவதர் அவர்கள். ஓகே. பஜன் சம்ராட் சீசன் 3 பத்தி உங்களுக்கு எப்படி தெரிய வந்தது? அச்சுவலா நாங்க பஜன் சம்ராட் சீசன் 2 க்கு வந்திருந்தோம். ஆமாம், பார்ட்டிசிபேட் பண்ணியிருந்தோம். அந்த ஏஜ் கொஞ்சம் ப்ராப்ளம் இருந்ததுனால எங்களுக்கு அது கண்டினியூ பண்ண முடியல. இந்த வாட்டி இந்த ஸ்லாப் கொஞ்சம் ரைஸ் பண்ணிட்டாங்க, 45 இயர்ஸ் ஆக்கிட்டாங்க. அதனால் எங்களுக்கெல்லாம் ரொம்ப சந்தோஷம். அதனால் இப்போ பார்ட்டிசிபேட் பண்ணியிருக்கோம். பஜன்ஸுக்காகவே ஒரு ப்ரோக்ராம் நடத்துறதுங்கிறது யாரும் அதிகமாக பண்ணதில்லை. எங்களுக்கு வந்து நாங்கள் 7 இயர்ஸாக பஜனில் இன்ட்ரெஸ்ட், எங்களுக்கு எல்லாம் ஒவ்வொரு ப்ரொஃபஷனில் இருக்கும் இன்ட்ரெஸ்ட் இருக்குது. அதனால் இந்த ஒரு வெனியூ வந்தனால நாங்கள் யூட்டிலைஸ் பண்ணிக்கிட்டோம். அது சங்கரா டிவியில் நல்லா பண்ணுறாங்க. நீங்கள் ஒரு நாள் ஒரு ப்ரொஃபஷன்னு சொன்னீங்க இல்லையா, எப்படி மேனேஜ் பண்ணுவீங்க ப்ராக்டிஸ் எல்லாம்? நாங்கள் வீக்லி ஒன்ஸ் ஆர் மந்த்லி ட்வைஸ் அந்த மாதிரி எங்கேயாவது வரது கேதர் ஆகிட்டு நாங்கள் இந்த மாதிரி பண்ணிக்குவோம், பஜன் ப்ராக்டிஸ்லாம் பண்ணிக்குவோம். ஓகே. நல்லா கான்ஃபிடென்ட்டாக இருக்கீங்களா ஆடிஷன்ஸ் கொடுக்க? கண்டிப்பாக. ஓகே, ஆல் த பெஸ்ட். ஏழை எந்தனை ஏற்க உன்மனம் இறங்கவில்லையோ குருநாதா. வந்த குருநாதா, சோலையென வந்த குருநாதா, ஏழை எந்தனை ஏற்க உன்மனம் இறங்கவில்லையோ குருநாதா. மனதிலே என் நினைவிலே எந்த உயிரிலே
പ്രമോദ് ரொம்ப நல்லா பாடினார். நல்ல டீம் வர்க்கா இருந்தது. இன்ன ராகம் இது ஆபேரி சார். ஆபேரி. நமக்கு டீம் மிருதங்கம் ஹார்மோனியம் எல்லாமே ரொம்ப நல்ல பக்கமாக உங்களுக்கு கிடச்சிருக்கு. நல்ல இது பண்ணிருக்கு. அந்த விருத்தத்தில் ராகம் பாவமெல்லாம் நல்லா இருந்தது. கொஞ்சம் கூடி இம்ப்ரூவ் பண்ணலாம். ரன்ஸ் எல்லாம் வரத்த கொஞ்சம் கூட இம்ப்ரூவ் பண்ணலாம். ஆனால் நல்லா இருந்தது. ரொம்ப ஆல் தி பெஸ்ட். தேங்க்யூ சார். ஸ்ருதி மட்டும் ஒரு இடத்துல மட்டும் கொஞ்சம் அப்படி விலகின மாதிரி இருந்தது. அதை கொஞ்சம் கவனிக்கணும். கண்டிப்பாக சார். எனக்கு இன்னும் இந்த பாட்டு கொஞ்சம் டெம்போ கம்மியான மாதிரி இருந்தது. மேபி நீங்கள் வந்து அந்த மாதிரி ஸ்டைலில் பாடவெல்லாம் இருக்கலாம். பட் எனக்கு இன்னும் ஒரு டெம்போ கொஞ்சம் குறைஞ்ச மாதிரி இருந்தது. அஃப்கோர்ஸ் மிருதங்கம் ஆஸ் வெல் அஸ் ஹார்மோனியம் வாஸ் எக்ஸலண்ட். இன்னும் உங்களுக்கு வந்து பாட்டு நல்லா வருது. இன்னும் நீங்கள் வந்து நல்லா ஹார்ட் ஒர்க் பண்ணி நல்லா டெவலப் பண்ணிக்கலாம். ஓம்கார் பஜன் சமாஜோட டீம் பாடி முடிச்சுட்டு வந்துட்டாங்க. எவ்வளோ ஃப்ரெஷ்ஷாக போனாங்களோ அதே ஃப்ரெஷ்னஸோடு வந்திருக்காங்க. எப்படி பாடுறாங்கன்னு வாங்க பார்க்கலாம். ஜட்ஜஸ் உங்களுக்கு என்னெல்லாம் கமெண்ட்ஸ் கொடுத்தாங்க? அவங்களுக்கு வந்து தே சாட்டிஸ்ஃபைட். அவங்க ரொம்ப பிடிச்சிருக்கு. ஆனால் சின்ன கரெக்ஷன்ஸ் பார்த்தீங்கன்னா, நம்ம ஸ்ருதியில் கொஞ்சம் ஒரு இடத்துல மட்டும் கொஞ்சம் மாறிடுச்சுன்னு விலகிடுச்சுன்னு சொன்னாங்க, கரெக்ட் பண்ண சொன்னாங்க. மற்றபடி டெம்போ கொஞ்சம் கூட அதிகமாக இருந்தால் அந்த பாட்டு இன்னும் நல்லா இருந்திருக்கும்னு சொன்னாங்க. ரொம்ப வேல்யூபிள் கமெண்ட்ஸ் இதெல்லாம் நாங்கள் அக்செப்ட் பண்ணிட்டோம். நல்லா சாட்டிஸ்ஃபைடாக இருக்கீங்களா நீங்கள்? கண்டிப்பாக. ஓகே, அடுத்த ரவுண்டில் இன்னும் பெட்டராக பாடணும்னு வாழ்த்துக்கள். இப்போ பஜன் சம்ராட் சீசன் 3ல ஷார்ட் கமர்ஷியல் பிரேக். எங்கேயும் போயிடாதீங்க, ஸ்டே டியூன். தம்பூரி நீவெல்ல தூரத்தில் அவர ಹತ್ರ ಇಟ್ಬಿಟ್ಟಿದ್ರಲ್ಲ, ನೀವು ಯಾರದ್ರ ಮೇಲೆ ಡಿಪೆಂಡ್ ಆಗಿದ್ರಿ? You have been singing for 10 years now. Why don't you give the build up? Welcome back. You are watching Bhajan Samrat Season 3 powered by Sankara Yatra. இப்போ ஓம்கார் பஜன் சமாஜ் எப்படி பெர்ஃபார்ம் பண்ணாங்க அப்படிங்கிறத பார்த்தோம். இவர்களை தொடர்ந்து இங்கே வந்து பெர்ஃபார்ம் பண்ண போகிறவங்க பெங்களூர் ஜோனில் இருந்து ஸ்ரீ பஞ்சமுகி மகா கணபதி பஜன் மண்டலி. அவங்க எப்படி பெர்ஃபார்ம் பண்ண போகிறாங்க அப்படிங்கிறத பார்க்கலாம்.
ಸಂಗೀತ ಸಮರ ಭಜನ್ ಸಾಮ್ರಾಟ್ ಸೀಸನ್ ತ್ರೀ ನಡೀತಾ ಇದೆ. ಬೆಳಗ್ಗೆಯಿಂದ ಸಾಕಷ್ಟು ಟೀಮ್ಗಳು ಆಡಿಷನ್ ನಡೆಸಿದೆ. ಇವರ ತಂಡದ ಹೆಸರೇನು, ಎಲ್ಲಿಂದ ಬಂದಿದ್ದಾರೆ, ಯಾರ್ಯಾರಿದ್ದಾರೆ ಎಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ. ನಮಸ್ಕಾರ. ಎಲ್ಲಿಂದ ಬಂದಿದ್ದೀರಾ, ನಿಮ್ಮ ಟೀಮ್ನ ಹೆಸರೇನು, ಯಾರು ನಿಮ್ಮ ಟೀಮ್ ಲೀಡರು, ಇದನ್ನು ನನಗೆ ಮೂರು ತುಂಬ ಇಂಪಾರ್ಟೆಂಟ್ ವಿಷಯ ಬೇಗ ಬೇಕಾಗಿದೆ. ಯಾರು? ನಾಗಲಕ್ಷ್ಮಿಯಿಂದ, ಹೊಸಕೋಟೆಯಿಂದ ಬಂದಿದ್ದೀವಿ. ಶ್ರೀ ಪಂಚಮುಖಿ ಮಹಾಗಣಪತಿ ಭಜನಾ ಮಂಡಳಿ ನಮ್ಮದು. ಹೊಸಕೋಟೆಯಿಂದ ಬೆಂಗಳೂರು ತನಕ ಬಂದಿದ್ದೀರಾ. ಸೊ ಹೊಸಕೋಟೆಯಿಂದ ಇಲ್ಲಿ ತನಕ ಬರೋದಕ್ಕೆ ಪ್ರೇರೇಪಣೆ ಭಜನ್ ಸಾಮ್ರಾಟ್ ಸೀಸನ್ ತ್ರೀನ? ಹೌದು ಹೌದು. ಈ ಮುಂಚೆ ಭಜನ್ ಸಾಮ್ರಾಟ್ ಸೀಸನ್ ಟೂ ಅಥವಾ ಸೀಸನ್ ಒನ್ನಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರಾ? ಇಲ್ಲ ಮೇಡಮ್, ಇದೇ ಮೊದಲನೇ ಸಂಬಾರಿ. ಶ್ರೀಶಂಕರ ಟಿವಿನ ನೋಡ್ತಾ ಇದ್ರಿ ಹಾಗಿದ್ರೆ, ಸೊ ತಕ್ಷಣ ರಿಜಿಸ್ಟರ್ ಮಾಡ್ಕೊಂಡ್ರಿ. ಎಷ್ಟು ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ? ಈಗ ಒಂದು ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ನಾವು ಪ್ರತಿ ವಾರ ವಾರ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಈ ಭಜನ್ ಸಾಮ್ರಾಟ್ಗೆ ಅಂತ. ಸತತವಾಗಿ ಒಂದು ತಿಂಗಳಿಂದ ಅಭ್ಯಾಸ ಮಾಡ್ತಾ ಇದ್ದೀವಿ. ಎಲ್ಲ ಭಜನೆಗಳನ್ನು ಪ್ರಾಕ್ಟೀಸ್ ಮಾಡಿದ್ದೀರಾ ಅಥವಾ ಕೇವಲ ಒಂದು ದಾಸರ ಸಾಹಿತ್ಯವನ್ನು ಮಾತ್ರ ನೀವು ಸ್ಪೆಷಲೈಸ್ ಮಾಡ್ಕೊಂಡಿದ್ದೀರಾ? ಇಲ್ಲ, ಎಲ್ಲ ಭಜನೆಗಳನ್ನು ಅಭ್ಯಾಸ ಮಾಡಿದ್ದೀವಿ. ತುಂಬ ದೂರದಿಂದ ಬಳಲಿ ಬಂದಿದ್ದೀರಾ. ಸೊ ಆಲ್ ದ ವೆರಿ ಬೆಸ್ಟ್. ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಫಸ್ಟ್ ಟೈಮ್ ಭಜನ್ ಸಾಮ್ರಾಟಿಗೆ ಕಾಲಿಡ್ತಾ ಇದ್ದೀರಾ. ನೀವು ಇದೇ ಥರ ಭಜನ್ ಸಾಮ್ರಾಟಲ್ಲಿ ಫೈನಲ್ಸ್ ತನಕ ಹೋಗಲಿ ಅಂತ ಆಶಿಸ್ತಾ ಇದ್ದೀವಿ, ಹಾರೈಸ್ತಾ ಇದ್ದೀವಿ. ಥ್ಯಾಂಕ್ ಯು ಮೇಡಮ್. ಥ್ಯಾಂಕ್ ಯು ಸೋ ಮಚ್. ಆಲ್ ದ ವೆರಿ ಬೆಸ್ಟ್. ಥ್ಯಾಂಕ್ ಯು. ಹುಡುಗಾಟ ಆಡಬೇಡಿ ಭಜನೆಯಲ್ಲಿ, ಹುಡುಗಾಟ ಬೇಡಿ
ಎಲ್ಲ ಕೋರಸ್ ಎಲ್ಲ ಸೇರ್ತು ಎಲ್ಲರೂ ಸಮವಾಗಿ ಒಬ್ಬರಿಗೊಬ್ಬರಿಗೆ ಪೂರಕವಾಗಿ ಹಾಡಿದ್ವಿ ಅಂತ ಅನ್ನಿಸ್ತಲ್ವಾ, ಆ ಥರ ನಮಗೂ ಅನ್ನಿಸ್ತು. ತಂಬೂರಿ ನೀವೆಲ್ಲ ದೂರದಲ್ಲಿ ಅವ್ರ ಹತ್ರ ಇಟ್ಬಿಟ್ಟಿದ್ರಲ್ಲ, ನೀವು ಯಾರದ್ರ ಮೇಲೆ ಡಿಪೆಂಡ್ ಆಗಿದ್ರಿ? ಇದು ಮುಂದಕ್ಕೆ ನೋಟ್ ಮಾಡ್ಕೋಬೇಕು, ತಂಬೂರಿಯನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ, ಜೋರಾಗಿ ನಿಮ್ಮಿಷ್ಟು ಜನಕ್ಕೂ ತಂಬೂರಿ ಕೇಳಬೇಕು. ಭಜನೆ ಹಾಡ್ತಿದ್ದೀವಿ, ತಂಬೂರಿ ಎಲ್ಲರೂ ಇದ್ಕೊಳ್ಳಿ ನಮ್ಮ ಪಾಡಿಗೆ. ನಾವು ನೀವೆಲ್ಲ ಒಂದೇ ಶ್ರುತಿನಲ್ಲಿ ಹಾಡ್ತಿದ್ದೀರಾ, ಅದ್ರ ಬಗ್ಗೆ ಏನಿಲ್ಲ, ತಂಬೂರಿ ಶ್ರುತಿ ಕೇಳದೇ ಒಂದೇ ಕಡೆ ಹಾಡ್ತಾ ಇದ್ದೀರಾ, ಆದರೂ ಶ್ರುತಿ ಆಧಾರ ಬೇಕೇ ಬೇಕು. ಇದೆಲ್ಲ ನಿಮಗೆ ಹೆಚ್ಚಿಗೆ ಮಾರ್ಕ್ ಕೊಡಬೇಕು ಅನ್ನೋದಾದರೆ ಶ್ರುತಿ ಸೇರಿಸ್ಬಿಟ್ರೆ ನಿಮಗೊಂದು 50% ಬಂದೋಗುತ್ತೆ ನಂಬರು, ನಿಜವಾಗಿಯೂ ಹೇಳೋ ಮಾತು. ಅದರಿಂದ ಇನ್ನು ಮುಂದಕ್ಕೆ ನೀವು ಹಾಡುವಾಗ ಮುಂದೆ ಒಂದು ತಂಬರಿ ಇಟ್ಕೊಳ್ಳಿ, ಆ ಹಿಂದಿನ ಲೈನ್ಗೆ ಒಂದು ತಂಬರಿ ಇಟ್ಕೊಳ್ಳಿ, ಆ ಪಕ್ವಾದ ಇದ್ದವ್ರಿಗೊಂದು ಕೊಡಿ. ಇಲ್ಲದೇ ಇದ್ದರೆ ಅವ್ರ ಶ್ರುತಿ, ಇವ್ರ ಶ್ರುತಿ, ನಿಮ್ಮ ಶ್ರುತಿ ಎಲ್ಲವೂ ಕೇಳಿಸ್ತಾ ಇರೋ ತಂಬೂರಿನಲ್ಲಿ ಬ್ಲೆಂಡ್ ಆಗೋಕ್ಕೆ ಸಾಧ್ಯವಿಲ್ಲ. ಮೊದಲನೇ ಪಾಯಿಂಟ್ ಅದು ತುಂಬ ಅದನ್ನು ಜಬರ್ದಸ್ತ್ ಜೋಶಾಗಿ ಹಾಡಿದ್ರಿ, ತುಂಬ ಖುಷಿಯಾಯಿತು. ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ಮೊದಲನೇದು ಹಾಡಿದ್ರಲ್ಲ ಯಾವುದು ಹೇಳಿ, ಹುಡುಗಾಟ ಆಡಬೇಡಿ ಹಾಡಬೇಡಿ, ಇದನ್ನೇ ಯಾಕೆ ಹಾಡಿ ಅಂತ ಕೇಳಿದೆ ಅಂದರೆ, ಈ ಕಾಲಕ್ಕೆ ನಮ್ಮ ಭಾವನೆಗೆ ತಕ್ಕಾಗಿ ಕಲಾವಿದನಿಗೆ ಸಂಬಂಧಪಟ್ಟಂತಹ ಫೀಲಿಂಗ್ಗೆ ಸರಿಯಾಗಿ ಅಂದರೆ ಸಾಹಿತ್ಯದ ಅರ್ಥಕ್ಕೆ ಒತ್ತು ಕೊಡುವಂತಹ ರಾಗ ಸಂಯೋಜನೆಯನ್ನು ನಮಗೆ ಬೇಕಾದ, ನೀವು ಒಂದು ರಾಗದಲ್ಲಿ ಹಾಡ್ಬೋದು, ನಾನೊಂದು ರಾಗದಲ್ಲಿ ಹಾಡ್ಬೋದು, ಇವರು ಆ ರೀತಿಯಲ್ಲಿ ಹಾಡುವಂತಹ ಒಂದು ಪದ್ಧತಿ ಹರಿದಾಸ ಸಾಹಿತ್ಯದಲ್ಲಿ ಬೆಳ್ಕೊಂಡು ಬಂದುಬಿಟ್ಟಿದೆ. ಆದರೆ ಕೆಲವು ಹರಿದಾಸ ಪದಗಳು ಆ ಕಾಲದಲ್ಲಿ ವರ್ಜಿನಲ್ಲಾಗಿ ಉಳ್ಕೊಂಡಿದ್ದಂತಹ ಟ್ಯೂನಲ್ಲೇ ಅದು ಶಿಷ್ಯ ಪರಂಪರೆಯಿಂದ ಹಾಗೆ ನಡ್ಕೊಂಡು ಬಂದು ಇವತ್ತಿನವರೆಗೂ ಎಷ್ಟೋ ದಶಮಾನಗಳಾದರೂ ಶತಮಾನಗಳಾದರೂ ಆ ಟ್ಯೂನ್ ಹಾಗೆ ಉಳ್ಕೊಂಡ್ಬಂದಿದೆ ಕೆಲವು ಮಾತ್ರ, ಅದೇನಿದ್ರೂ ಬೆರಳೆಣಿಕೆಯಷ್ಟು ಮಾತ್ರ. ಅಂಥದ್ದಲ್ಲಿ ಇದು ಒಂದು, ಇದೇ ಮಾಯಾ ಮಾಳುವ ಗೌಳದ ಇದೇ ಮಟ್ಟಿನಲ್ಲಿ ನಮ್ಮಜ್ಜಿ ಹಾಡ್ತಾ ಇತ್ತು, ಅದಕ್ಕೇ ನಿಮ್ಮನ್ನು ಹಾಡಿ ಅಂತ ನಾನು ಕೇಳಿದ್ದು, ಆ ಟ್ಯೂನ್ ಉಳ್ಕೊಂಡು ಬಂದಿದೆಯಾ ಅಂತ. ಅದಕ್ಕಾಗಿ ಆ ಟ್ಯೂನಲ್ಲೇ ನೀವು ಹಾಡಿ ಅದನ್ನು ಉಳಿಸ್ಕೊಂಡು ಬಂದಿರೋದಕ್ಕೆ ನಿಮಗೂ ನಿಮ್ಮ ಹಿಂದಿನವರು ಎಲ್ಲರಿಗೂ ಇದರಲ್ಲಿ ನಾವು ಅಭಿನಂದಿಸ್ತೀವಿ. ಆಮೇಲೆ ಸಾಹಿತ್ಯ ಮತ್ತೆ ಹಾಡುವ ಭರದಲ್ಲಿ ಸಾಹಿತ್ಯ ಬ್ರೇಕ್ ಆಗ್ತಿದೆ, ಅದನ್ನು ನೋಡಬೇಕು. ಶ್ರುತಿ ಅಂತೂ ನನಗೆ ಸಮಾಧಾನ ಇಲ್ಲ, ಆಯಿತಾ? ನೀವು ಹಾಡಿದ್ದೀರಾ ಆದರೂ ತುಂಬ ಬ್ಲೆಂಡ್ ಆಗಲಿಲ್ಲ. ಅದನ್ನು ನೀವು ಮುಂದಿನ ಹೆಜ್ಜೆಗಳಿಗೆ ಮುಂದಿನ ಹಂತಗಳಲ್ಲಿ ಹಾಡುವಾಗ ಅದನ್ನು ನೀವು ಗಮನಿಸ್ಕೊಳ್ಬೇಕು. ಅಷ್ಟೊಂದು ದುಗುಡದಿಂದ ನನ್ನ ಮುಖ ನೋಡಬೇಡಿ, ಅಂಥದ್ದೇನು ಹೇಳಲ್ಲ. ಚೆನ್ನಾಗಿತ್ತು ಹಾಡಿದ್ದು, ತುಂಬ ಚೆನ್ನಾಗಿತ್ತು. ಏ ಸಣ್ಣ ಪುಟ್ಟ ಕೆಲವು ಸ್ಮಾಲ್ ಡೀಟೇಲ್ಸ್ ಇರ್ತವೆ ವಿಚ್ ಯು ಮಿಸ್, ಬಟ್ ದೋಸ್ ಆರ್ ದ ಥಿಂಗ್ಸ್ ವಿಚ್ ಆರ್ ಗೋಯಿಂಗ್ ಟು ಪುಟ್ ಯು ಆನ್ ದ ಟಾಪ್. ದ ವೈಡರ್ ವರ್ಷನ್ ಎವ್ರಿಬಡಿ ಸೀಸ್, ಬಟ್ ದ ಸ್ಮಾಲ್ ಡೀಟೇಲ್ಸ್ ದಟ್ ಈಸ್ ಟು ಬಿ ನೋಟಿಸ್ಡ್. ಎಲ್ಲರೂ ಒಟ್ಟಿಗೆ ಹಾಡಿಬಿಟ್ರಿ ಅಂದರೆ ಸಮೂಹ ಗಾಯನ ಆಯಿತು. ಆದರೆ ಭಜನೆ ಪದ್ಧತಿಯಲ್ಲಿ ಅಟ್ಲೀಸ್ಟ್ ಒಂದಾದರೂ ಅಥವಾ ನೀವು ಇಡೀ ಹಾಡು ಒಟ್ಟಿಗೆ ಹಾಡಿಬಿಟ್ಟು ಕೊನೆಯಲ್ಲಿ ಒಂದು ಎರಡೂವರೆ ನಿಮಿಷ ಆದರೂ ನಾಮಾವಳಿ ಮಾಡಿದ್ದಿದ್ರೆ ಅದು ಏನಾಗುತ್ತೆ ಅಂದರೆ ಒಂದು ಲೀಡ್ ವಾಯ್ಸ್ ಬೇಕು, ಒಂದು ಅಥವಾ ಎರಡು ಇಬ್ಬರು ಒಟ್ಟಿಗೆ ಲೀಡ್ ಮಾಡಿ ಮಿಕ್ಕವ್ರು ರಿಪೀಟ್ ಮಾಡಿದೆ. ಏನು ಲೀಡ್ ಮಾಡಿದವರೇನು ತುಂಬ ದೊಡ್ಡ ಗಾಯಕಿಯರು ಮಿಕ್ಕವ್ರು ಅಲ್ಲ ಅಂತಲ್ಲ, ದಯವಿಟ್ಟು ಆ ಭಾವನೆ ಬೇಡ. ಇದು ಪದ್ಧತಿ ಒಂದೊಂದು ಒಂದೊಂದು ಥರ ಇರುತ್ತೆ, ಆ ಪ್ರಕಾರ ಹಾಡಿದ್ರೆ ಇನ್ನೂ ಮೆರುಗು ಕೊಡುತ್ತೆ ಅಲ್ವಾ? ಈಗ ಎಲ್ಲನೂ ಒಂದೇ ಥರ ಹಾಡಿಬಿಟ್ರೆ ಹೇಗೆ? ಅವ ಬೇರೆ ಬೇರೆ ಜಾನರ್ಸ್ ಏನಕ್ಕೋಸ್ಕರ ಮಾಡಿರೋದು? ಸೊ ಯು ಶುಡ್ ಥಿಂಕ್ ಅಬೌಟ್ ದೀ ಸ್ಮಾಲ್ ಥಿಂಗ್ಸ್. ಆ್ಯಂಡ್ ಆವಾಗ ನೀವು ಲೀಡ್ ಮಾಡಿ ಮಿಕ್ಕವ್ರು ರಿಪೀಟ್ ಮಾಡುವಾಗ ಬಹುಶಃ ನಿಮ್ಮ ಇನ್ವಾಲ್ವ್ಮೆಂಟ್ ಇನ್ನೂ ಜಾಸ್ತಿ ಆಗ್ಬೋದು. ಗ್ರೂಪಲ್ಲಿ ಹಾಡುವಾಗ ಹೇಗಿದ್ರು ಅವರು ಹಾಡ್ತಾರೆ ಬಿಡು, ನಾನು ಒಂದು ಚೂರು ಬೇಕಾ ಮಧ್ಯೆ ಉಸಿರು ತೊಗೊಂಡ್ಬಿಡ್ತೀನಿ, ಎಲ್ಲೋ ಒಂದು ಕಡೆ ನಿಲ್ಲಿಸ್ಬಿಡ್ತಾರೆ. ಅದೆಲ್ಲ ಆಗಲ್ಲ, ನೀವು ಲೀಡ್ ಮಾಡಿನವರು. ಯು ಹ್ಯಾವ್ ಬೀನ್ ಸಿಂಗಿಂಗ್ ಫಾರ್ 10 ಇಯರ್ಸ್ ನಾವು ಅಲ್ವಾ? ಹಾಡಿರೋದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತೆಲ್ಲ ಹೇಳ್ತಿರೋದು ಯಾವುದು ತುಂಬ ಆಬ್ವಿಯಸ್ ಆಗಿದೆಯೋ ಅದನ್ನೇ 20 ಸಲ ಹೇಳಿ ಪ್ರಯೋಜನ ಇಲ್ಲ. ಆ ಸ್ಪೀಡ್ ಹಾಡುವಾಗ ಕೊನೆಯಲ್ಲಿ ವೈ ಡೋಂಟ್ ಯು ಗಿವ್ ದ ಬಿಲ್ಡಪ್, ಒಂದು ಕ್ರಿಸೆಂಟ್ ಹೋಗಿ ತೊಗೊಂಡು ಹೋಗ್ಬೇಕು ಅದನ್ನ. ಐ ವಿಶ್ ಯು ಆಲ್ ದ ಬೆಸ್ಟ್, ಥ್ಯಾಂಕ್ ಯು. ಭಜನ್ ಸಾಮ್ರಾಟ್ ಸೀಸನ್ 3 ಸಂಗೀತ ಸಮರದಲ್ಲಿ ಈಗಷ್ಟೇ ಪರ್ಫಾರ್ಮೆನ್ಸ್ನ ಕೊಟ್ಟು ಬರ್ತಾ ಇದ್ದಾರೆ.
ಶ್ರೀ ಪಂಚಮುಖಿ ಮಹಾಗಣಪತಿ ಭಜನಾ ಮಂಡಳಿಯವರು ಬನ್ನಿ, ಇವರ ಪರ್ಫಾರ್ಮೆನ್ಸ್ ಹೇಗಿತ್ತು, ತೀರ್ಪುಗಾರರಿಗೆ ಹಿಡಿಸ್ತಾ ಹಿಡಿಸ್ಲಿಲ್ವಾ ಎಲ್ಲ ತಿಳ್ಕೊಳ್ಳೋಣ. ಹೇಗಿತ್ತು ನಿಮ್ಮ ಪರ್ಫಾರ್ಮೆನ್ಸ್? ನಿಮ್ಮ ಎನರ್ಜಿ ಡೌನ್ ಆಗೋಗಿದೆಯಲ್ಲ, ಹಾಡಿ ಹಾಡಿ ಸುಸ್ತಾಗೋಯ್ತಾ? ಸೂಪರ್ ಆಗಿತ್ತು. ಇಲ್ಲ ಸೂಪರ್ ಆಗಿತ್ತು, ಹೋಗ್ಬೇಕಾದ್ರೆ ಫುಲ್ ಎನರ್ಜಿಯಿಂದ ಹೋದ್ರಿ, ವಾಪಸ್ ಬರ್ಬೇಕಾದ್ರೆ ಎಲ್ಲ ಪುಸ್ ಆಗೋಯ್ದಿರಲ್ಲ, ಅದಕ್ಕೆ ಕೇಳಿದೆ ಹೇಗಿತ್ತು. ವೆರಿ ಗುಡ್, ಇದೇ ಎನರ್ಜಿಯಿಂದ ನೀವು ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಹುಡುಗಾಟ ಆಡಬೇಡಿರೋ ಅಂತ ಹೇಳಿದ್ರಿ, ಯಾರು ಹುಡುಗಾಟ ಆಡ್ತಾ ಇದ್ರು? ಯಾರು ಹುಡುಗಾಟ ಆಡಬೇಡಿ ಅಂತ ಹೇಳಿದ್ರಿ ಅಲ್ಲ, ನೀವು ಅಂತ ಹೇಳ್ತಾ ಇದ್ರಲ್ವಾ, ಅದಕ್ಕೆ ಕೇಳಿದೆ. ನಾನು ಆಡಿದೆ ಅಂತ ಅನ್ಕೊಂಡ್ರಾ? ಓಕೆ, ಎನಿವೇ ಇಟ್ ವಾಸ್ ವೆರಿ ನೈಸ್, ನನಗಂತೂ ತುಂಬ ಇಷ್ಟ ಆಯಿತು. ಆದರೆ ತೀರ್ಪುಗಾರರು ಸಾಕಷ್ಟು ಸಲಹೆಗಳನ್ನ ನಿಮಗೆ ಕೊಟ್ಟರು, ಬಿಕಾಸ್ ನಾನು ಅಲ್ಲೇ ಇದ್ದೆ, ನಿಮ್ಮ ಹಾಡನ್ನ ಕೇಳಿಸ್ಕೊಳ್ತಾ ಇದ್ದೆ, ಮತ್ತೆ ಹಾಡಿಸಿದ್ರು ನಿಮ್ಮ ಹತ್ರ ಅವರು ಹೇಳ್ಕೊಟ್ರು ಹೇಗೆ ಹಾಡಬೇಕು ಅಂತ. ಸೊ ಇದರಿಂದ ಎಲ್ಲ ಏನು ಕಲ್ತ್ಕೊಂಡ್ರಿ ನೀವು, ಏನೇನು ಮಿಸ್ಟೇಕ್ಸ್ ಮಾಡಿದ್ರಿ ಅಂತ ನಿಮಗೆ ಫಸ್ಟ್ ಅನ್ನಿಸ್ತು? ನಾವು ಶ್ರುತಿ ಬಾಕ್ಸ್ನ ಮಧ್ಯದಲ್ಲಿ ಇಟ್ಕೊಳ್ಳಿಲ್ಲ, ಅದು ನಾವು ಶುರು ಮಾಡಿದ್ಮೇಲೆ ಗೊತ್ತಾಯಿತು ನಮಗೆ, ಸರಿ ಮಧ್ಯ ಇದು ಮಾಡೋದು ಬೇಡ ಅಂತ ಸುಮ್ಮನಾಗ್ಬಿಟ್ವಿ. ಅದು ಮಧ್ಯದಲ್ಲಿ ಇಟ್ಕೋಬೇಕಾಗಿತ್ತು, ಅದೊಂದು ತಪ್ಪಾಯಿತು ನಮ್ಮಿಂದ. ಅವ್ರು ಹೇಳಿದ್ರು ಅದನ್ನು, ಇನ್ನು ಮುಂದಿನದಕ್ಕೆ ಅದನ್ನೆಲ್ಲ ನಾವು ಸರಿ ಮಾಡ್ಕೊಳ್ತೀವಿ. ನಿಮ್ಮ ಕೋರಸ್ಸು ತುಂಬ ಚೆನ್ನಾಗಿ ಬಂತು, ಎಲ್ಲರೂ ಒಕ್ಕೊರಳಿನಿಂದ ಹಾಡಿದ್ರಿ, ಆದರೆ ಕೆಲವು ಪದಗಳ ಮೇಲೆ ಗಮನ ಕೊಡಬೇಕು, ಯಾವ ಪದವನ್ನು ಎಲ್ಲಿ ಕಟ್ ಮಾಡಬೇಕು ಇನ್ನೊಂದು ಲೈನಿಗೆ ತೊಗೊಳ್ಬೇಕಾದ್ರೆ ಅಂತ ತೀರ್ಪುಗಾರರು ಹೇಳಿದ್ರು, ನಿಮ್ಗೇನು ಅನ್ನಿಸ್ತಾ ಇದ್ರ ಬಗ್ಗೆ? ಹೌದು, ನಾವು ಭಜನೆ ಸ್ಟೈಲಲ್ಲಿ ಹೇಳಿ ಅಂತ ಹೇಳಿದ್ರು ಅದನ್ನು, ಆಮೇಲೆ ಬಂದು ನಾವು ಹೇಳ್ಕೊಟ್ಬಿಟ್ಟು ಹೇಳಬೇಕಾಗಿತ್ತು, ಒಟ್ಟಿಗೆ ನಾವು ಕೋರಸ್ಸಲ್ಲಿ ಹಾಡಿಬಿಟ್ವಿ, ಹೇಳ್ಕೊಟ್ಟು ಹೇಳಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದು ಅದನ್ನ ನಾವು ಮುಂದಿನ ಇದರಲ್ಲಿ ಅದನ್ನು ಅಳವಡಿಸ್ಕೊಳ್ತೀವಿ. ಅದೇ ಶ್ರುತಿ ಎಲ್ಲ ಇನ್ನು ತುಂಬ ಫಾಸ್ಟಾಗಿ ಹಾಡ್ತಿರೋ ಹಾಡುಗಳಲ್ಲಿ ಸಾಹಿತ್ಯದ ಮೇಲೆ ಗಮನ ಕೊಡಬೇಕು, ಕೊನೆ ಕೊನೆ ಇರೋ ಪದಗಳನ್ನ ಆದಷ್ಟು ಸ್ಪಷ್ಟವಾಗಿ ಕೇಳಿಸೋ ಹಂಗೆ ಹೇಳಬೇಕು ಅಂತ ಹೇಳಿದ್ರು. ಥ್ಯಾಂಕ್ ಯು. ಇಪ್ಪು ಭಜನ್ ಸಮ್ರಾಟ್ ಸೀಸನ್ 3 ಲ ಶಾರ್ಟ್ ಕಮರ್ಷಿಯಲ್ ಬ್ರೇಕ್, ಸ್ಟೇ ಟ್ಯೂನ್ಡ್. ಆಶ್ಚರ್ಯ ಆಯ್ತು, ನೀವು ಈ ಹಾಡನ್ನ ಹಾಡ್ತಾನ, ಬೇರೆ ಯಾವ್ದೋ ಭಜನೆ ಅನ್ಕೊಂಡು ಕೂತಿದ್ದೆ ನಾನು. ನಾವು ಅದಕ್ಕೆ ಇಲ್ಲಿ ಮಾರ್ಕ್ ಕೂಡ ಹಾಕ್ತಿರ್ತೀವಿ. ನಿಮ್ಗೆ ರಿಪಿಟೇಷನ್ಸ್ ಬಗ್ಗೆ ಬಹುಶಃ ಇನ್ನೊಂಚೂರು ಕ್ಲಿಯರ್ ಐಡಿಯಾ ಬರಬಹುದು. ಬಹಳ ಕರ್ಣ ಕಠೋರ ಅನ್ನಿಸುವಷ್ಟು ಮಟ್ಟಿಗೆ ಕಷ್ಟ ಆಗುತ್ತೆ. ಅವ್ರು ಎಲ್ಲೋ ಹಾಡ್ತಾ ಇದ್ರೆ ನಿಂದ ಯಾವುದೋ ಶ್ರುತಿಯಲ್ಲಿ ಕೇಳಿಸ್ತಾ ಇತ್ತು. ಕೃಷ್ಣ ಪರಮಾತ್ಮ ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯ. ವೆಲ್ಕಮ್ ಬ್ಯಾಕ್, ಯು ಆರ್ ವಾಚಿಂಗ್ ಭಜನ್ ಸಮ್ರಾಟ್ ಸೀಸನ್ 3 ಪವರ್ಡ್ ಬೈ ಶಂಕರ ಯಾತ್ರಾ. அடுத்ததா பெங்களூர் ஜோன்ல இருந்து ஓம்கார் பஜன் மண்டலி வந்து பெர்ஃபார்ம் பண்ண போறாங்க. அவங்களுடைய பெர்ஃபார்மன்ஸ் எப்படி இருக்குங்கிறத பார்க்கலாம். ಭಜನ್ ಸಾಮ್ರಾಟ್ ಸೀಸನ್ 3 ಆಡಿಷನ್ಸ್ ನಡೀತಾ ಇದೆ ಬೆಂಗಳೂರಿನಲ್ಲಿ. ಈಗ ನಮ್ಮ ಜೊತೆ ಒಬ್ಬರು ತಂಡದವರು ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಬನ್ನಿ, ಯಾವ ತಂಡ ಎಲ್ಲಿಂದ ಬಂದಿದ್ದಾರೆ ಅಂತ ತಿಳ್ಕೊಳ್ಳೋಣ. ನಮಸ್ಕಾರ. ನಮಸ್ಕಾರ. ನಿಮ್ಮ ತಂಡದ ಹೆಸರೇನು, ನಿಮ್ಮ ತಂಡದ ಗ್ರೂಪ್ ಲೀಡರ್ ಯಾರು? ನಾನೇ. ನಿಮ್ಮ ಹೆಸರು ಸರ್? ವಿ ಎಂ ಮೋಹನ್. ವಿ ಎಂ ಮೋಹನ್ ಅವರೇ, ನಿಮ್ಮ ತಂಡದ ಹೆಸರು? ಓಂಕಾರ ಭಜನಾ ಮಂಡಳಿ. ಓಂಕಾರ ಭಜನಾ ಮಂಡಳಿಯಿಂದ ಬಂದಿದ್ದೀರಾ. ಹಾಡಿನಲ್ಲಿ ವಿಶೇಷತೆಗಳನ್ನ ನಾವು ನೋಡ್ತಾ ಇರ್ತೀವಿ, ಆದರೆ ಇಲ್ಲಿ ಹಾಡೋರು ಕೂಡ ವಿಶೇಷವಾಗಿ ಡ್ರೆಸ್ ಮಾಡ್ಕೊಂಡು ಬಂದಿದ್ದೀರಾ, ಇದು ಯಾಕೆ? ಶ್ರೀ ಶಂಕರವಾಹಿನಿ ಅಲ್ವಾ ಇದು, ಹಾಗಾಗಿ ಶಂಕರ ರೂಪದಲ್ಲಿ ಬರೋಣ. ಭಜನೆಗೆ ಭಕ್ತಿ ಮುಖ್ಯ, ಭಕ್ತಿಯ ರಸಧಾರೆಯನ್ನ ಈ ಥರನೂ ಒಲಿಸ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೀರಾ. ಸತ್ಯ. ಓಕೆ, ಇವತ್ತಿನ ದಿನ ನೀವಿಲ್ಲಿ ಭಜನ್ ಸಾಮ್ರಾಟ್ ಸೀಸನ್ 3 ಆಡಿಷನ್ಸ್ಗೆ ಬಂದಿದ್ದೀರಾ. ಈ ಮುಂಚೆ ಭಜನ್ ಸಾಮ್ರಾಟ್ ಸೀಸನ್ 1 ಆ್ಯಂಡ್ 2 ನಲ್ಲಿ ನೀವು ಪಾಲ್ಗೊಂಡಿದ್ರಾ? 2 ಅಲ್ಲಿ ಪಾಲ್ಗೊಂಡ್ವಿ. ಯಾವ ಹಂತ ತನಕ ಮುಟ್ಟಿದ್ರಿ? ಇಲ್ಲ, ಒಳ್ಳೆ ರಿಸಲ್ಟ್ ಬಂತು, ಸಣ್ಣ ಪುಟ್ಟ ಏರುಪೇರುಗಳು ಇತ್ತು, ಅದ್ರ ಬಗ್ಗೆ ತಿದ್ದುಕೊಳ್ಳೋದಿತ್ತು, ಮತ್ತೆ ರೆಡಿ ಆಗ್ತಾ ಇದ್ದೀವಿ. ಸೊ ತಿದ್ದುಕೊಂಡು ಅದನ್ನೆಲ್ಲ ತಪ್ಪುಗಳು ಏನೇನು ಮಾಡಿದ್ರು ಅದನ್ನೆಲ್ಲ ಕರೆಕ್ಟ್ ಮಾಡಿಕೊಂಡು ಇವಾಗ ಸೀಸನ್ 3 ಬಂದಿದ್ದೀರಾ ಅಲ್ಲ? ಹೌದು ಮೇಡಮ್, ಯಾಕಂದರೆ ಕಲೆ ದೊಡ್ಡ ಸಾಗರ ಅದು, ಅದರಲ್ಲಿ ಒಂದು ಸಣ್ಣ ಅಣಿ ನಾವು ಅಷ್ಟೇ, ಪ್ರಯತ್ನ ಪಡ್ತಾ ಇದ್ದೀವಿ ಎಲ್ಲ ಭಗವಂತನ ಇಚ್ಛೆ. ಅದಕ್ಕೆ ಭಗವಂತನ ರೂಪದಲ್ಲೇ ಬಂದುಬಿಟ್ಟಿದ್ದೀರಾ? ನಿಜ ನಿಜ ನಿಜ. ಓಕೆ, ಭಗವಂತನೇ ನಾನು, ನಮ್ಮಲ್ಲೇ ಭಗವಂತ ಇದ್ದಾರೆ ಅನ್ನೋ ಒಂದು ತತ್ವವನ್ನು ನೀವು ಹೇಳ್ತಾ ಇದ್ದೀರಾ? ಖಂಡಿತವಾಗ್ಲಿ ಮೇಡಮ್, ನಿಮ್ಮಲ್ಲೂ ಇದ್ದಾನೆ ಭಗವಂತ, ನನ್ನಲ್ಲೂ ಇದ್ದಾನೆ, ಪ್ರತಿಯೊಬ್ಬ ಮನಸ್ಸಿನಲ್ಲೂ ಕೂಡ ಇದ್ದಾನೆ. ಈಗ ನೇರವಾಗಿ ಭಗವಂತ ಬರಲ್ಲ, ಈ ರೂಪದಲ್ಲಿ ಬರ್ತಾನೆ ಅಷ್ಟೇ. ಓಕೆ, ಆಲ್ ದ ವೆರಿ ಬೆಸ್ಟ್ ಟು ಯು, ಆಲ್ ದ ಬೆಸ್ಟ್ ಫಾರ್ ಯುವರ್ ಪರ್ಫಾರ್ಮೆನ್ಸ್. ಥ್ಯಾಂಕ್ ಯು, ಥ್ಯಾಂಕ್ ಯು. ಮಾತಂಗವದನ ಆನಂದ ಸದನ,
ಮಾತಂಗವದನ ಆನಂದ ಸದನ ಮಾತಂಗವದನ ಆನಂದ ಸದನ ಮಹಾದೇವ ಶಿವ ಶಂಭೋನಂದನ ಮಹಾದೇವ ಶಿವ ಶಂಭೋನಂದನ ಮಾತಂಗವದನ ಆನಂದ ಸದನ ಮಾತಂಗವದನ ಮಾತಂಗವದನ ಆನಂದ ಸದನ ಮಾತಂಗವದನ ಆನಂದ ಸದನ ಮಹಾದೇವ ಶಿವ ಶಂಭೋನಂದನ ಮಹಾದೇವ ಶಿವ ಶಂಭೋನಂದನ ಮಾತಂಗವದನ ಆನಂದ ಸದನ ಮಾತಂಗವದನ ಮಾತಂಗವದನ ಆನಂದ ಸದನ ಮಾತಂಗವದನ ಆನಂದ ಸದನ ಮಾತಂಗವದನ ಆನಂದ ಸದನ ಮಾತಂಗವದನ ಆನಂದ ಸದನ ಸತ್ಯಂ ಶಿವಂ ಸುಂದರಂ ಸತ್ಯಂ ಶಿವಂ ಸುಂದರಂ ಸತ್ಯಂ ಶಿವಂ ಸುಂದರಂ ಸುಂದರಂ ಸತ್ಯಂ ಶಿವಂ ಸುಂದರಂ ಸತ್ಯಂ ಶಿವಂ ಸುಂದರಂ ಈಶ್ವರ ಸತ್ಯ ಹೇ ಸತ್ಯ ಈ ಶಿವ ಸುಂದರ ಸತ್ಯಂ ಶಿವಂ ಸುಂದರಂ ಸತ್ಯಂ ಶಿವಂ ಸುಂದರಂ ರಾಮ ಸತ್ಯಂ ಶಿವಂ ಸುಂದರಂದು ಮುಂದೆ ಚರಣಗಳೇನು ಬರುತ್ತೋ ಅದು ಭಜನೆಯ ಸಾಹಿತ್ಯ ಅಲ್ಲ, ಅದು ಚೆನ್ನಾಗಿತ್ತು, ಆಶ್ಚರ್ಯ ಆಯಿತು. ನೀವು ಈ ಹಾಡನ್ನು ಹಾಡ್ತಾನೆ, ಬೇರೆ ಯಾವುದೋ ಭಜನೆ ಅಂದ್ಕೊಂಡು ಕೂತಿದ್ದೆ ನಾನು. ನೀವು ಈ ಹಾಡು ತೊಗೊಂಡ ತಕ್ಷಣ ಅರೆ ಇದೊಂದು ಹೊಸ ಪ್ರಯೋಗ ಒಂದು ಮಾಡ್ತಾ ಇದ್ದಾರಲ್ಲ ಅನ್ನಿಸ್ತು, ಚೆನ್ನಾಗಿತ್ತು. ಆದರೆ ನೀವಿಲ್ಲಿ ಇದೇನೆಂದರೆ ನೀವು ಬರೀ ಹಾಡಿ ಎದ್ದೋಗೋದಲ್ಲ, ನಾವು ಅದಕ್ಕಿಲ್ಲಿ ಮಾರ್ಕ್ ಕೂಡ ಹಾಕ್ತಿರ್ತೀವಿ. ಆವಾಗ ಹಾಡುವಾಗ ನೀವು
ಗ್ರೂಪಲ್ಲಿ ರಿಪೀಟ್ ಮಾಡೋರು ಹುಷಾರಾಗಿ ರಿಪೀಟ್ ಮಾಡಬೇಕು. ಮಾಡೋದಾ ಬೇಡವಾ ಅನ್ನೋ ಒಂದು ಕನ್ಫ್ಯೂಷನ್ನಲ್ಲಿ ಇರಬಾರ್ದು. ಹಾಡಿದ್ರೆ ಹತ್ಲಕ್ಕೆ ಜೋರಾಗಿ ಹಾಡೇ ಬಿಡಬೇಕು. ಏನಾಗೋಗುತ್ತೆ, ಬಂದಿರೋದೇ ಹಾಡಕ್ಕೆ. ತುಂಬ ಚೆನ್ನಾಗಿ ಹಾಡ್ತಾ ಇದ್ರಿ, ಇಷ್ಟು ಕಂಠ ಕೇಳಿಸ್ತಾ ಇತ್ತು. ಇವರೊಬ್ಬರು ಹಾಡೋದಕ್ಕೆ ಈಕ್ವಲ್ಲಾಗಿ ಇಷ್ಟು ಜನರ ಕಂಠ ಬರಲಿಲ್ಲ. ಸೊ ನೆಕ್ಸ್ಟು ಎಲ್ಲೇ ಹಾಡಿದ್ರೂ ರಾಜ ರೋಷವಾಗಿ ಘಂಟ ಘೋಷವಾಗಿ ಹಾಡ್ರಿ, ಹಾಡ್ತಾ ಇದ್ದೀವಿ ಅಂತ. ಬಟ್ ಅದರ್ವೈಸ್ ಇಟ್ ವಾಸ್ ವೆರಿ ಗುಡ್, ವೆರಿ ಎಂಟರ್ಟೈನಿಂಗ್. ತುಂಬ ಡಿಫ್ರೆಂಟ್ ನಿಮ್ಮ ಕಾಸ್ಟ್ಯೂಮ್ಸು, ನೀವು ಹಾಡಿದ ಸಾಂಗ್ಸ್ ಸೆಲೆಕ್ಷನ್ನು ಎಲ್ಲ ಟೋಟಲಿ ಡಿಫ್ರೆಂಟ್. ನಾವು ಇದುವರೆಗೂ ಯಾವ್ಯಾವ ತಂಡಗಳು ಏನೇನು ಹಾಡ್ತಿದ್ದಾರೆ ಅಂತ ನೋಡ್ಕೊಂಡು ಬರ್ತಾ ಇದೀವಲ್ಲ, ಬಹಳ ಭಿನ್ನವಾಗಿದೆ. ತುಂಬ ಚೆನ್ನಾಗಿ ನೋಡಿಸಿದ್ರಿ ಸತ್ಯಂ ಶಿವಂ ಸುಂದರಂಗೆ. ದ ಪ್ಲೇಯಿಂಗ್ ವಾಸ್ ವೆರಿ ಸಾಫ್ಟ್. ಭಜನ್ ಇನ್ನೊಂದು ಸ್ವಲ್ಪ ಆ್ಯಕ್ಟಿವಾಗಿ ಯು ಟುಕ್ ಪಾರ್ಟ್, ಇಟ್ ವಾಸ್ ವೆರಿ ನೈಸ್. ಐ ಎಸ್ಪೆಷಲಿ ವಾಂಟ್ ಟು ಕನ್ಗ್ರ್ಯಾಚುಲೇಟ್ ದೋಸ್ ಟೂ ಗರ್ಲ್ಸ್. ನೀವು ಹಾಡು ಹಾಡಿದ್ರೆಲ್ಲ ತುಂಬ ಚೆನ್ನಾಗಿತ್ತಮ್ಮ. ಎರಡು ಕಂಠನೂ ಒಕ್ಕರ್ಲಾಗಿ ಒಂದೇ ಕಂಠದಂಗೆ ಬಂತು, ಜೇನು ನಂಗಿತ್ತು. ಭಾಳ ಚೆನ್ನಾಗಿ ಹಾಡಿದ್ರಿ. ಮತ್ತು ಒಂದೇ ಒಂದು ನಮ್ಮ ನಿಮ್ಮ ಮಧ್ಯದ ಮಾತೇನೆಂದರೆ, ಇವಾಗ ಪ್ರಾಕ್ಟೀಸು ಒಂದಿಲ್ಲಿ ನೀವು ಸ್ಟೇಜ್ ಹತ್ತೋಕ್ಕೆ ಮುಂಚೆ ಮಾಡಿದ್ರೆ ನಿಮಗೆ ರಿಪಿಟೇಷನ್ಸ್ ಬಗ್ಗೆ ಬಹುಶಃ ಇನ್ನೊಂಚೂರು ಕ್ಲಿಯರ್ ಐಡಿಯಾ ಬರಬಹುದು. ಯಾವ್ದನ್ನ ಯಾರು ರಿಪೀಟ್ ಮಾಡಬೇಕು, ಯಾವಾಗ ರಿಪೀಟ್ ಮಾಡಿ ಅದನ್ನ ನೀವು ಫಿಕ್ಸ್ ಮಾಡ್ಕೋಬಹುದು. ಕರೆಕ್ಟ್. ಆದ್ರೆ ಒಂದು ಪ್ರಾಕ್ಟೀಸಲ್ಲಿ ಶ್ರುತಿ ಕೂರಿಸ್ಲಿಕ್ಕೆ ಆಗೋಲ್ಲ ಅಲ್ವಾ. ಸೊ ನಾವಿವಾಗ ಮಾತಾಡ್ತಿರೋದು ಮೇನ್ಲಿ ಶ್ರುತಿ ಬಗ್ಗೆ ಅಷ್ಟೇ. ಅದರ್ವೈಸ್ ಹಾಡುಗಾರರು ಎಲ್ಲರೂ ಚೆನ್ನಾಗಿ ಹಾಡ್ತಾರೆ. ಕೆಲವು ಕಡೆ ಎಲ್ಲಿ ಫುಲ್ ಶ್ರುತಿ ಸೇರಿದೆಯೋ ಆವಾಗ ತುಂಬ ಚೆನ್ನಾಗಿ ಕೇಳ್ತಿತ್ತು. ಆವಾಗ ಶ್ರುತಿ ಬಿಟ್ಟ ತಕ್ಷಣ ಅನ್ಸೋದು ಅಯ್ಯೋ ಇದೊಂಚೂರು ಸರಿ ಮಾಡ್ಕೊಂಡ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ. ಅಷ್ಟೇ, ದೇರ್ ಈಸ್ ಆಲ್ವೇಸ್ ಇಂಪ್ರೂವ್ಮೆಂಟ್ ಆ್ಯಂಡ್ ಇಂಪ್ರೂವ್ಮೆಂಟ್ ಈಸ್ ಲೈಫ್. ಓಂಕಾರ, ಆಮೇಲೆ ನಿಮ್ಮ ಹೆಸರು ಭಾಳ ಚೆನ್ನಾಗಿದೆ. ಯಾಕೆಂದರೆ ಎಲ್ಲದಕ್ಕೂ ಮೂಲ ಓಂಕಾರ. ಆ ಹೆಸರು ಬದಲ ನಿಮ್ಮ ಕಾಸ್ಟ್ಯೂಮು ನಿಜವಾಗಿ ಒಂದು ವಿಶೇಷವಾದ ಅನುಭವ ನಮಗೆ. ತುಂಬ ನಿಮ್ಮ ಪ್ರಯತ್ನ ಹೀಗೆ ಮುಂದೆ ಮುಂದೆ ಸಾಗ್ತಾ ಇರಲಿ. ಆದರೆ ನಂದು ಪ್ರಾಮಾಣಿಕವಾಗಿ ಹೇಳಬೇಕು, ನೀವು ತುಂಬ ಮೋಹನ್ ಅಫ್ಕೋರ್ಸ್ ನೀವು ತುಂಬ ಚೆನ್ನಾಗಿ ಒಳ್ಳೆ ಸಿಂಗರ್ ನನಗೆ ಗೊತ್ತು, ಎಲ್ಲರೂ ಚೆನ್ನಾಗಿ ಹಾಡ್ತಾ ಇದ್ದೀರಿ. ಆದರೆ ಇನ್ನಷ್ಟು ಸಂಗೀತ ಸಾಧನೆ ಬೇಕು. ಶ್ರುತಿ ತಾಯಿ ಅದು ಕೋರಸ್ ಬರುವಾಗೆಲ್ಲ ಶ್ರುತಿ ತುಂಬ ಎಲ್ಲೆಲ್ಲೆಲ್ಲೋ ಕೇಳಿಸ್ತಾ ಇತ್ತು. ಇಲ್ಲ ಅದು ಏನಾಗತ್ತೆ ಅಂದರೆ ಬಹಳ ಕರ್ಣ ಕಠೋರ ಅನ್ನಿಸುವಷ್ಟು ಮಟ್ಟಿಗೆ ಕಷ್ಟ ಆಗತ್ತೆ ಅದು. ಯಾಕೆಂದ್ರೆ ನಿಮ್ಮ ಜಾಯ್ನು ಎಸ್ಪೆಷಲಿ ಕೃಷ್ಣಸ್ ಪರಮಾತ್ಮ ತುಂಬ ಚೆನ್ನಾಗಿ ಕಾಣ್ತಾ ಇದೀಯಾ. ಆದರೆ ನೀವು ತುಂಬ ಸಂಗೀತ ಸಾಧನೆ ಮಾಡ್ಬೇಕು ಪುಟ. ಓಕೆ, ಯಾಕೆಂದರೆ ಅದು ಅವ್ರು ಎಲ್ಲೋ ಹಾಡ್ತಾ ಇದ್ರೆ ನಿಂದು ಯಾವುದೋ ಶ್ರುತಿಯಲ್ಲಿ ಕೇಳಿಸ್ತಾ ಇತ್ತು, ತಪ್ಪು ತಿಳ್ಕೊಳ್ಬಾರ್ದು. ಸಂಗೀತ ಸಾಧನೆ ಮಾಡಬೇಕು, ಸಂಗೀತ ಸಾಧನೆ ಭಾಳ ಶುದ್ಧವಾಗಿ ಮಾಡಬೇಕು. ಒಳ್ಳೆ ಗುರುಗಳ ಹತ್ರ ಅಭ್ಯಾಸ ಮಾಡಿ. ಯಾಕೆ ಎಲ್ರಿಗೂ ಒಳ್ಳೆ ವಾಯ್ಸು, ನಿನಗೂ ಇದೆ, ಎಲ್ರದ್ದು ವಾಯ್ಸು ಚೆನ್ನಾಗಿದೆ. ನೀವು ಸ್ವಲ್ಪ ನನ್ನ ಪ್ರಾಮಾಣಿಕವಾದ ಪ್ರೀತಿಯ ಒಬ್ಬ ವೆಲ್ವಿಷರ್ ಆಗಿ ನಿಮಗೆ ಅನಿಸಿಕೆ ಏನಂದರೆ, ನೀವು ತುಂಬ ಚೆನ್ನಾಗಿ ಸಂಗೀತ ಸಾಧನೆ ಮಾಡಿ. ಮೋಹನ್ ಅಫ್ಕೋರ್ಸ್ ನೀವು ತುಂಬ ಕಾರ್ಯಕ್ರಮ ಕೊಡೋರೆ, ಹೆಚ್ಚು ಸ್ವಲ್ಪ ತಿದ್ದಬೇಕು ಎಲ್ಲರನ್ನು. ಇಲ್ಲಿ ಒಂದು ರಿಹರ್ಸಲ್ ಇರುತ್ತೆ ಅನ್ಕೊಂಡ್ವಿ ಸರ್, ಲಾಸ್ಟ್ ಟೈಮ್ ಅಲ್ಲಿ ಮಾಡುವಾಗ ನಮಗೂ ಆಚೆ ರಿಹರ್ಸಲ್ ಮಾಡಿದ್ವಿ ಬಂದಿದ ತಕ್ಷಣ. ಅಲ್ಲಿ ಏನು ತೊಂದರೆ ಇಲ್ಲ, ಇಟ್ಸ್ ಗುಡ್. ನಾನೇನು ಹೇಳ್ತೀನಿ, ನಾವು ಇದನ್ನು ಮೆಚ್ಕೊಂಡಿದ್ದೀವಿ. ಆದರೆ ಎಷ್ಟು ಚೆನ್ನಾಗಿ ಮಾಡ್ಬೋದು ನಿಮ್ಮ ಕೆಪಾಸಿಟಿಗೆ, ನಿಮ್ಮ ಅಂತಸ್ತತ್ವ ಎಷ್ಟು ಅದ್ಭುತವಾಗಿದೆ, ಅದನ್ನು ಹೇಗೆ ಮಾಡ್ಬೋದು ಅಂದರೆ ನೀವು ಇನ್ನಷ್ಟು ವೆರೈಟಿ, ಇನ್ನಷ್ಟು ಜೋಶು. ಭಾಜನೆ ಅಂದರೆ ಕುಣಿದಾಡಿ, ನಮ್ಗೆ ಇಲ್ಲಿ ಕೂತ್ಕೊಳ್ಳೋಕ್ಕಾಗಬಾರ್ದು. ಅಯ್ಯೋ ನಾವು ಕುಣಿದಾಡಬೇಕು ಇಲ್ಲಿ, ಆ ಥರ ಅನುಭವ ಕೊಡಬೇಕು ನೀವು. ಗುಡ್ ಲಕ್ ಟು ಯು, ಗಾಡ್ ಬ್ಲೆಸ್ ಯು. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಭಜನ್ ಸಾಮ್ರಾಟ್ ಸೀಸನ್ 3 ಆಡಿಷನ್ಸ್ ಬೆಂಗಳೂರಿನಲ್ಲಿ ನಡೀತಾ ಇದೆ. ಈಗಷ್ಟೇ ಒಂದು ತಂಡ ಪರ್ಫಾರ್ಮ್ ಮಾಡಿ ಬಂದಿದ್ದಾರೆ. ಓಂಕಾರ ಭಜನಾ ಮಂಡಳಿಯವರ ಪರ್ಫಾರ್ಮೆನ್ಸ್ ಹೇಗಿತ್ತು, ತೀರ್ಪುಗಾರರು ಏನು ಹೇಳಿದ್ರು ಇದನ್ನ ತಿಳ್ಕೊಳ್ಳೋಣ ಬನ್ನಿ. ಇವರ ಕಾಸ್ಟ್ಯೂಮ್ಸ್ ಅಂತೂ ತುಂಬ ಚೆನ್ನಾಗಿದೆ. ನಿಮಗೆ ತೀರ್ಪುಗಾರರು ಏನು ಹೇಳಿದ್ರು ಅಂತ ಕೇಳೋದಕ್ಕಿಂತ ಮುಂಚೆ, ನಿಮ್ಮಲ್ಲಿ ಭಗವಂತ ಕಂಡನಾ? ನೀವೇ ಭಜನೆಯನ್ನು ಮಾಡಿದ್ರಿ, ಸೊ ನೋಡಿದ್ರ ನಿಮ್ಮಲ್ಲಿ ನೀವು ಭಗವಂತನ? ಖಂಡಿತ ನೋಡಿದ್ವಿ, ಖಂಡಿತ ನೋಡಿದ್ರ. ಎಲ್ಲರೂ ಹೇಳ್ತಾ ಇಲ್ಲ, ಬರೀ ಅವರೊಬ್ಬರೇ ನೋಡಿದಾರಾಗಿದ್ರೆ? ಎಲ್ಲರೂ ನೋಡಿದ್ರ? ಓಕೆ, ಸೊ ನಿಮ್ಗೇನು ಅನ್ನಿಸ್ತು ನಿಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ? ಶಶಿಧರ್ ಕೋಟೆ ಅವರು ಸ್ವರೂಪ ಭಗವಂತನೇ ಬಂದಂಗಿತ್ತು. ಬಟ್ ನಿಮ್ಮ ಪರ್ಫಾರ್ಮೆನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸಣ್ಣ ಪುಟ್ಟ ಶ್ರುತಿ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರು, ಅದನ್ನು ತಿದ್ಕೊಳ್ಳಿ ಅಂತ ಹೇಳಿದ್ರು. ಆಗಲೇ ಆ ಥರ ಇನ್ನು ತಿದ್ಕೊಂಡು ಮಾಡೋಣ ಅಂತ. ಯಾಕೆಂದರೆ ತೀರ್ಪುಗಾರರು ಹೇಳ್ತಾರೆ, ನಿಮ್ಗೇನು ಅನ್ನಿಸ್ತು? ನಮಗೆ ಖುಷಿ ಕೊಡ್ತು, ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ದೀವಿ. ಬಟ್ ಎಲ್ಲ ಒಂದು ಕಡೆ ಯಾರೋ ಒಂದು ಏರುಪೇರು ಸಣ್ಣ ಪುಟ್ಟ ಇರುತ್ತಲ್ವಾ, ಅದ್ರ ಬಗ್ಗೆ ಹೇಳಿದ್ರು ತುಂಬ ಚೆನ್ನಾಗಿ ಮಾಡಿದ್ರಿ, ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು, ತುಂಬ ಡಿಫ್ರೆಂಟಾಗಿ ಮಾಡಿದ್ರಿ ಅಂತ ಜಡ್ಜ್ಗಳ ಕಡೆಯಿಂದ ಒಳ್ಳೆ ರಿಸಲ್ಟ್ ಹೇಳಿದ್ರು. ಬಟ್ ಅದೇ ಸಣ್ಣ ಪುಟ್ಟ ಏರಿಳಿತದ ಬಗ್ಗೆ ಹೇಳಿದ್ರು, ಅದನ್ನ ನೆಕ್ಸ್ಟ್ ನಾವು ತಿದ್ಕೊಂತೀವಿ. ಸೊ ನೆಕ್ಸ್ಟ್ ಟೈಮು
ಪ್ರಯತ್ನ ಮಾಡಿ ಎಲ್ಲರೂ ಒಟ್ಟಿಗೆ ಒಂದೇ ದಿವಸ ಪ್ರಾಕ್ಟೀಸು ಮಾಡಿ ರಿಹರ್ಸಲ್ಲು ಮಾಡಿಕೊಂಡು ಬರ್ತೀರಾ? ಖಂಡಿತವಾಗ್ಲೂ ನೆಕ್ಸ್ಟ್ ನಾವು ಹಾಗೆ ಮಾಡೇ ಮಾಡ್ತೀವಿ, ಪ್ರಯತ್ನ ಪಡ್ತೀವಿ. ಆಲ್ ದ ವೆರಿ ಬೆಸ್ಟ್ ಟು ಯು. ನಿಮ್ಮೆಲ್ಲರಿಗೂ ಭಜನ್ ಸಾಮ್ರಾಟ್ ಸೀಸನ್ ತ್ರೀ ಆಡಿಷನ್ಸ್ಗೆ ಬಂದಿದ್ದಕ್ಕೆ ತುಂಬ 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 ಥ್ಯಾಂಕ್ಸ್. ಇಪ್ಪು ಭಜನ್ ಸಮ್ರಾಟ್ ಸೀಸನ್ ತ್ರೀ ಪವರ್ಡ್ ಬೈ ಶಂಕರ ಯಾತ್ರಾಲಯ ಶಾರ್ಟ್ ಕಮರ್ಷಿಯಲ್ ಬ್ರೇಕ್. பெர்ஃபார்ம் பண்ண பஜன் டீம்ஸோட டோட்டல் ஸ்கோர்ஸ் இதோ உங்களுக்காக. ஓம்கார் பஜன் சமாஜ் கோவை 127, ஸ்ரீ பஞ்சமுகி மகா கணபதி பஜன் மண்டலி பெங்களூர் 128, ஓம்கார் பஜன் மண்டலி பெங்களூர் 75. கோவை அண்ட் பெங்களூர் ஜோன்ல இருந்து நிறைய பஜன் டீம்ஸ்லாம் வந்து பெர்ஃபார்ம் பண்ணாங்க. இன்னும் நிறைய நிறைய பெர்ஃபார்மன்ஸ்லாம் உங்களுக்காக காத்துக்கிட்டு இருக்கு. அதையெல்லாம் பார்க்கணும்னா நீங்கள் கண்டிப்பாக வெயிட் பண்ணி ஆகணும். யூ ஆர் வாட்சிங் பஜன் சம்ராட் சீசன் த்ரீ பவர்ட் பை சங்கரா யாத்ரா. உங்களிடமிருந்து விடைபெறுவது வைஷாலி. நன்றி, வணக்கம். ಮಗಳೇ ಗಮಗಮರೇ ಮಾ ಬನ್ನಿರೆ ಸರಿ ಮಾಮರೇ.